ಏಳು ಗಂಟೆ ಐ ಪಿ ಸೆಟ್ಗಳಿಗೆ ವಿದ್ಯುತ್ತನ್ನು ಕೊಡ್ಲಿಕ್ಕೆ ನಾವು ಬದ್ರಿದ್ದೇವೆ. ಕೊಡ್ತೀವಿ ಅಂತ ಹೇಳಿದ್ರಲ್ಲ ನಾವು, ಅವರು ಐ ಪಿ ಸೆಟ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಇಲ್ಲ ಇಲ್ಲ ಅದಲ್ಲ ಅವ್ರು ಕೇಳಿ ಕೇಳಿ ಸ್ವಲ್ಪ ಒಂದು ನಿಮಿಷ ಕೇಳಿಯಪ್ಪ, ಯಾಕೆ ವೈ ಯು ಆರ್ ಸೋ ಹರಿ? ನೀವು ಮೊದಲ ಸಾರಿ ಮಂತ್ರಿ ಆಗಿದ್ದೀರಿ, ಸ್ವಲ್ಪ ಕೇಳಬೇಕು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಹೇಳಿದ್ರು ಇವರು ತೋಟದ ಮನೆಗಳಲ್ಲಿ 128,000 ಇದಾವೆ ಅಂತ ಅವರೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ವಿದ್ಯುತ್ ಇಲ್ಲದೆ ಇದ್ದೇನೆ, ಅಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆಲ್ಲ ತೊಂದರೆ ಆಗಿದೆ, ಹಾವುಗಳು ಬೇರೆ ಬೇರೆ ಕೀಟಗಳು ಅವೆಲ್ಲ ಒಳಗಡೆ ಬಂದ್ಬಿಡ್ತವೆ. ಅದಕ್ಕೋಸ್ಕರವಾಗಿ ನೀವು ಹಿಂದೆ ಅವರು ಏನು ಹೇಳಿದ್ರು, ನಾವು ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೀವಿ ಇದರಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಅಂತ ಹೇಳಿದ್ರು. ಹಂಗೆ ಮಾಡಬೇಡಿ, ಎಲ್ಲ 128,000 ಮನೆಗಳಿಗೂ ಕೂಡ ನೀವು ವಿದ್ಯುತ್ತನ್ನು ಒದಗಿಸ್ಕೊಟ್ಟು ಮಕ್ಕಳಿಗೆ ಅಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ, ಅವರು ಹಾವು ಕಡ್ತಾ ಇರ್ಬೋದು ಅಥವಾ ಬೇರೆ ಬೇರೆ ಹುಳ ಉಪ್ಪಟಗಳು ಇರ್ಬೋದು, ಇದರಿಂದ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲ ತೋಟದ ಮನೆಗಳಿಗೆ ವಿದ್ಯುತ್ತನ್ನು ಕೊಡ್ತೀವಿ, ನೀವು ಬದ್ಧತೆ ಇದೆ ಅಂತ ಹೇಳ್ತೀರಿ. ಹಿಂದೆ ಉತ್ತರ ಕೊಟ್ಟಾಗ ಏನು ಹೇಳಿದ್ರಿ, ಪ್ರಾಯೋಗಿಕವಾಗಿ ಮಾಡ್ತೀವಿ ಅಂತ ಹೇಳಿದ್ರಿ. ಪ್ರಾಯೋಗಿಕವಾಗಿ ಮಾಡೋದು ಬೇಡ, ಎಲ್ಲ ಮನೆಗಳಿಗೂ ಕೂಡ ವಿದ್ಯುತ್ತನ್ನು ಕೊಡ್ತೇವೆ ಅಂತ ಹೇಳಿ. ಸರ್, ತೋಟದ ಮನೆಗಳಿಗೆ ವಿದ್ಯುತ್ತನ್ನು ಕೊಡಲಿಕ್ಕೆ ಕಂಟಿನ್ಯೂ ಮಾಡ್ತದೆ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ನಾವು ಪ್ರಾಯೋಗಿಕವಾಗಿ ಮಾಡ್ತಾ ಇರುವಂಥದ್ದು 129,000 ಮನೆಗಳಲ್ಲಿ ಪ್ರತ್ಯೇಕವಾದಂಥ ಟಿ ಸಿಗಳನ್ನು ಅಳವಡಿಸಿ ಸಿಂಗಲ್ ಫೇಸನ್ನು ಕೊಡಬೇಕು ಅಂತೇಳಿ ಪ್ರಾಯೋಗಿಕವಾಗಿ 5 ವಿಭಾಗಗಳನ್ನು ತೆಗೆದುಕೊಂಡಿದ್ದೇವೆ. ಈಗ ತೋಟದ ಮನೆಗಳಿಗೆ ವಿದ್ಯುತ್ತನ್ನು ಕಡಿತ ಮಾಡೋದಿಲ್ಲ, ಅದನ್ನು ಕಂಟಿನ್ಯೂ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀನಿ. ಅದು ಬೇರೆ, ಅದು ಬೇರೆ ಸರ್, ಬೇರೆ ಸ್ಕೀಮ್. ಪ್ರಾಯೋಗಿಕವಾಗಿ ಟಿಸಿ ಸರ್ ಕಡಿತ ಇರತಕ್ಕಂಥ ಮನೆಗಳವರಿಗೆ ವಿದ್ಯುತ್ತು ಹಿಂದೆ ಇತ್ತು ಇಲ್ಲದ ರೀತಿಯಲ್ಲಿ ಕೊಡ್ತೇವೆ ಅಷ್ಟು ಹೇಳಿದ್ರೆ ಸಾಕು. ಅದನ್ನೇ ರಾಜ್ಯದಲ್ಲಿರುವಂತ ಈಗಾಗಲೇ ತೋಟದ ಮನೆಗಳಿಗೆ ವಿದ್ಯುತ್ ಸಂಪರ್ಕಗಳನ್ನು ಯಾರು ಪಡ್ಕೊಂಡಿದ್ದಾರೆ ಅವರಿಗೆ ವಿದ್ಯುತ್ ಅನ್ನ ಮುಂದುವರಿಸ್ತವೆ. ಇಲ್ಲದವ್ರಿಗೂ ಕೊಡಬೇಕು, ಇಲ್ಲದವರಿಗೆ. ಅದಕ್ಕೆ ಹೇಳ್ತಾರೆ, ಅದಕ್ಕೆ ಎಸ್ಟಿಮೇಟ್ ಮಾಡ್ತಾ ಇದೇವೆ. ಈಗ ಇಲ್ಲದವರಿಗೆ ಎಸ್ಟಿಮೇಟ್ ಮಾಡಿ ಕೊಡ್ತಾ ಇದೇವೆ, ಇದ್ದವರಿಗೆ ಕೊಡ್ತೀವಿ ಅಂತ ಹೇಳಿದ್ರೆ. ಅಲ್ಲ ಅಧ್ಯಕ್ಷರೇ, ಬಟ್ಟು ತೋಟದ ಮನೆ ಇರುವ ಜನರಿಗೆ ಎಲ್ಲರಿಗೂ ಸಹ ವಿದ್ಯುತ್ ಶಕ್ತಿ ಕೊಡ್ತೇವೆ ಅಂತ ಹೇಳಿದ್ರು. ಮೂರ್ ಸಲ ಹೇಳಿದ್ರು ಅಧ್ಯಕ್ಷರೇ.